ಬೆಡ್ರೂಮ್ ಇಲ್ಲ ಅಂತ ಹೇಳಿ ಡೈವರ್ಸ್ ಮಾಡಕತ್ತಾರೆ. ಆದ್ರೆ ನಮ್ಮ ತಾಯಂದ್ರ ಹಾಡ್ತಿದ್ರು, ಏನ್ ಅದ್ಭುತ ಅದು. ಕೂಲಿ ಮಾಡಿದರೇನ ಕೋರಿ ಹೊತ್ತರೇನ ನನಗ ನನ್ನ ರಾಯ ಬಡವೇನ. ಕೂಲಿ ಮಾಡಿದರೇನ ಕೋರಿ ಹೊತ್ತರೇನ ನನಗ ನನ್ನ ರಾಯ ಬಡವೇನ. ನನಗ ನನ್ನ ರಾಯ ಬಡವೇನ. ಬಂಗಾರ ಮಾಲು ಇದ್ದಂಗ ಮನಿಯಾಗ, ಮಾಲ ಇದ್ದಂಗ ಮನಿಯಾಗ. ಇದು ನಮ್ಮ ಭಾರತದ ಸಂಸ್ಕೃತಿ. ಇಂಥ ಹಳ್ಳಿಗಳಲ್ಲಿ, ಇಂಥ ಜಾತ್ರೆಗಳಲ್ಲಿ ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಂಬಿಸುವ ಕಾರ್ಯಗಳು ನಡೀತಾ ಇದ್ದಾವಲ್ಲ, ನಡೆಸ್ತಾ ಇದ್ದೀರಲ್ಲ. ನಿಮ್ಮೆಲ್ಲರಿಗೆ ನಮ್ಮ ಹಣೆ ಮನೆದು ಒಂದು ಜೋರಾದ ಪ್ರೀತಿಯ ಚಪ್ಪಾಳೆಗಳು. ಇನ್ನು ಈ ನೌಕರೆಲ್ಲ ಸೇರಿ ನನ್ನ ಊರಿಗೆ ಏನಾದ್ರೂ ಋಣ ತೀರಿಸ್ಬೇಕಂತ ಹೇಳಿ ನೀವೇನು ಪ್ರತಿ ವರ್ಷ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀರಿ, ಹೊಸದಾಗಿ ನೌಕರಿ ಸೇರಿದವರಿಗೆ ಅಭಿನಂದಿಸ್ತಾ ಇದ್ದೀರಲ್ಲ, ಇದು ನಿಜವಾದಂತಹ ಸಂಸ್ಕೃತಿ. ಇದು ನಿಮ್ಮ ಊರಿನ ಋಣ ತೀರಿಸುವಂತಹ ಕಾರ್ಯ ಇದು ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಪ್ರೀತಿಯಿಂದ ನಾನು ಕರೆದ್ರಿ, ಮಾತಾಡೋಕೆ ಅವಕಾಶ ಕೊಟ್ರಿ. ಅದಕ್ಕೆ ನಾನು ಬಹಳ ಪ್ರೀತಿಯಿಂದ ಧನ್ಯವಾದಗಳನ್ನು ಅರ್ಪಣೆ ಮಾಡಿ, ನಮ್ಮ ಜನಪದ ತಾಯಿ ಹೇಳ್ತಾಳಲ್ಲ, ಕಲ್ಲು ಕೊಟ್ಟವಾಗ ಎಲ್ಲಾ ಭಾಗ್ಯ ಬರಲಿ, ಪಲ್ಲಕ್ಕಿ ಮ್ಯಾಲಿ ನಿನ್ನ ಮಗ ಬರಲಿ, ಮಲ್ಲಿಗೆ ಮುಡಿಯುವಂತ ಚಂದನ ಸೊಸಿ ನಿನ್ನ ಮನೆಗೆ ಬರ್ಲಿ ಅಂತ ಆಕೆ ಹಾಡ್ತಾಳ. ಹಂಗ ಎಲ್ಲಾ ಭಾಗ್ಯ ಈ ಊರಿಗೆ ಬರ್ಲಿ, ಎಲ್ಲಾ ಭಾಗ್ಯ ಈ ಮಕ್ಕಳಿಗೆ ಬರ್ಲಿ ಅಂತ ನಾ ಆಸೆ ಮಾಡ್ತಾ, ಆದಾವ ನಮ್ಮ ಜ್ವಾಳ ಉಳಿದಾವ ನಮ್ಮ ಹಾಡ, ಈಗ ಸಾಕವ್ವ ನಿನ್ನ ಕಲ್ಲ, ಈಗ ಸಾಕವ್ವ ನಿನ್ನ ಕಲ್ಲ, ಬೆರಳಿ ನುಂಗೂರ ಸವಿದಾವ ಅಂತ ನಮ್ಮ ಜಾನಪದ ತಾಯಿ ಹಾಡ ಹಾಡ್ತಾಳ. ಜ್ವಾಳ ತಂದು ಬೀಸಾಕತ್ತಿದಳು, ಹಾಡಾಕತ್ತಿದಳು. ತಂದಿದ್ದು ಜ್ವಾಳ ಖಾಲಿ ಆದ ಕರೆ ಆಕಿನ ಎದೆಯೊಳಗಿನ ಹಾಡು ಖಾಲಿ ಆಗ್ಲಿಲ್ಲ ಅಂತ ಅಷ್ಟು ಹಾಡ್ತಿದ್ರು ನಮ್ಮ ತಾಯಂದ್ರು. ಆ ಹಾಡುಗಳೆಲ್ಲ ನಮ್ಮ ಎದೆಯೊಳಗೆ ಬರ್ಲಿ, ಮಕ್ಕಳಿಗೆ ಬರ್ಲಿ, ನಮ್ಮ ದೇಶದ ಸಂಸ್ಕೃತಿ ಉಳಿಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಕೊನೆಯದಾಗಿ ಈ ದೇಶದ ಸಂಸ್ಕೃತಿ ಅದು ಗಟ್ಟಿಯಾಗಿ ಉಳಿಲಿ ಅಂತ ಹೇಳಿ, ಅಮ್ಮ ಭಾರತ ಮಾತೆ, ನೀನು ಕೋಟಿ ದೇವತೆಗಳ ಹೆತ್ತೊಡಲು, ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನಿನ್ನ ಲಲಾಟ, ಬರ್ಮಾ ಬಲೂಚಿಸ್ತಾನಗಳೇ ನಿನ್ನ ಭುಜಗಳು, ಗಂಗೆ ಯಮುನೆಯರೇ ತಾಯಿ ಭಾರತ ಮಾತೆಯ ಕೊಳ್ಳ ಮಾಂಗಲ್ಯ, ದೆಹಲಿ ಅವಳ ಹೃದಯ, ನಾಗಪುರ ಅವಳ ನಾಭಿ, ವಿಂಧ್ಯ ಪರ್ವತವೇ ಅವಳ ಸೊಂಟ, ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ನದಿ ತಾಯಿ ಭಾರತ ಮಾತೆಯ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನದ ಡಾಬು, ಅವಳ ಕಾಲುಗಳೇ ಪೂರ್ವ ಪಶ್ಚಿಮ ಘಟ್ಟಗಳು, ಪಾದ ಪದ್ಮಂಗಳೇ ಕನ್ಯಾಕುಮಾರಿ, ಶ್ರೀಲಂಕಾ ತಾಯಿ ಭಾರತೀಯ ಚರಣಕ್ಕೆ ಆ ದೇವರ ಅರ್ಪಿಸಿದ ಸುಂದರವಾದ ಗುಲಾಬಿಯ ಹೂವು, ಸಮುದ್ರ ದೇವಿ ತಾಯಿ ಭಾರತೀಯ ಕಾಲುಗಳನ್ನು ತೊಳಿತಾ ಇದ್ದಾಳೆ, ವಾಯುದೇವ ಚಾಮರವನ್ನ ಬೀಸ್ತಾ ಇದ್ದಾನೆ, ಸೂರ್ಯಚಂದ್ರರು ಆರತಿಯನ್ನು ತಿಲಕವನ್ನು ಇಡ್ತಾ ಇದ್ದಾರೆ. ಹೇ ವಂದನ್ ಕಿ ಭೂಮಿ ಹೈ, अभिनंदन की भूमि है, अर्पण की भूमि है और एकमात्र तर्पण की भूमि है. बिंदु बिंदु गंगा है, कंकर कंकर शंकर है. जिएंगे तो इसके लिए, मरेंगे तो इसके लिए. ನಾನು ಬದುಕೋದಾದ್ರೂ ಈ ದೇಶಕ್ಕಾಗಿ, ಸಾಯೋದಾದ್ರೂ ಈ ದೇಶಕ್ಕಾಗಿ. ಸತ್ತ ಮೇಲೆ ನನ್ನ ದೇಹದ ಅಸ್ಥಿಗಳನ್ನ ಗಂಗೆಯ ನದಿಯ ನೀರಿನಲ್ಲಿ ತೇಲಿ ಬಿಟ್ಟಾಗ ಹರಿದು ಹೋಗುತ್ತಿರುವ ನನ್ನ ಅಸ್ಥಿಗಳಿಗೆ ಒಂದು ಸಾರಿ ಕಿವಿಗೊಟ್ಟು ಕೇಳಿದ್ರೆ ಅಲ್ಲಿಂದ ಬರುವ ಒಂದೇ ಒಂದು ಮಾತು, ಅದು ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.